ದೂರದಲ್ಲಿ ಕಾಣ್ತಿರೋದು ಪರ್ವತ, ಗೋವರ್ಧನ ಪರ್ವತ. ನಮ್ಮಲ್ಲೂ ಕೂಡ ಈಗಲೂ ಭಾಗವತ ಹೇಳಿಸೋದು ಮತ್ತೆ ಗೋವರ್ಧನದ ಪೂಜೆ, ಅನ್ನಕೂಟ ಪೂಜೆ ಈ ತರದೆಲ್ಲ ಮಾಡ್ತೀವಿ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ನಾರ್ತ್ ಕಡೆ ಎಲ್ಲ ತುಂಬಾ ಜನ ಇದನ್ನ ಆಚರಣೆ ಮಾಡ್ತಾರೆ. ಈಗ ಇಲ್ಲಿಂದ ಪ್ರದಕ್ಷಿಣೆ ಮಾರ್ಗ ಶುರುವಾಗತ್ತೆ. 21 ಕಿಲೋಮೀಟರ್ನ ಈ ಪ್ರದಕ್ಷಿಣೆ ಮಾರ್ಗ ಇದೆ. ಆದ್ರೆ ನಾನೇ ನಡ್ಕೊಂಡು ಹೋಗ್ತಾ ಇಲ್ಲ, ನಾ ಆಕ್ಚುಲಿ ಆಟೋ ರಿಕ್ಷಾದಲ್ಲಿ ಹೋಗ್ತಾ ಇದ್ದೀನಿ. ದೊಡ್ಡದಾಗಿರೋ ಒಂದು ಬೆಟ್ಟ ಅಂದ್ರೆ ಭಾರತದಲ್ಲಿ ಅತಿ ದೊಡ್ಡದಾಗಿರೋ ಬೆಟ್ಟ ಆಗಿತ್ತಂತೆ. ಅಂದ್ರೆ 30,000 ಮೀಟರ್ನಷ್ಟು ಎತ್ತರ ಐತಂತೆ. ಆ ನಂತರ ಅದು ಕಡಿಮೆ ಆಗ್ತಾ ಇದೆ. ಈಗ ಅದು ಕಡಿಮೆ ಆಗಿ 30 ಮೀಟರ್ನಷ್ಟು ಎತ್ತರದಲ್ಲಿ ಮಾತ್ರ ಇದೆ. ಮತ್ತೆ ಅದನ್ನ ಪೂರ್ತಿ ಇಲ್ಲೆಲ್ಲರೂ ಅಂದ್ರೆ ಹರಕೆ ಹೊತ್ತವರೆಲ್ಲ ಅದನ್ನ ಪ್ರದಕ್ಷಿಣೆ ಹಾಕ್ತಾರೆ. ಆ ನಂತರ ನಾನು ಹೋಗ್ತಾ ಇರೋದು ಅದೇ ಪ್ರದಕ್ಷಿಣೆ ಮಾರ್ಗದಲ್ಲಿ. ಕೆಲವೊಬ್ರು ನಡ್ಕೊಂಡು ಹಾಕ್ತಾರೆ, ಇನ್ನೊಬ್ರು ಮಲಗಿ ಅಂದ್ರೆ ನಮಸ್ಕಾರ ಸಾಷ್ಟಾಂಗ ನಮಸ್ಕಾರ ಹಾಕ್ತಾ ಹಾಕ್ತಾರೆ. ಇನ್ನು ಕೆಲವರು ಹಾಲಿನಿಂದ ಪ್ರದಕ್ಷಿಣೆ ಹಾಕ್ತೀನಿ ಅಂತ ಅಂದಿರ್ತಾರೆ. ಅಂದ್ರೆ ಒಂದು ಗಾಡಿನಲ್ಲಿ ಹಾಲಿನ ಕ್ಯಾನ್ಗಳನ್ನ ಇಟ್ಕೊಂಡು ಅದಕ್ಕೆ ಒಂದು ಧಾರೆ ತರ ಅದನ್ನ ಚೆಲ್ತಾ ಹೋಗೋದು, ಆ ತರ ಧಾರೆ ತರ ಈ ಪೂರ್ತಿ ಪ್ರದಕ್ಷಿಣೆ ಹಾಕ್ತಾರೆ. ಪ್ರದಕ್ಷಿಣೆಯ ಮಾರ್ಗದಲ್ಲಿ ಅನೇಕ ದೇವಸ್ಥಾನಗಳು ಬರ್ತವೆ. ಆ ಎಲ್ಲಾ ದೇವಸ್ಥಾನಗಳ ದರ್ಶನ ಮಾಡ್ತಾನೆ ಪ್ರದಕ್ಷಿಣೆ ಹಾಕ್ಬೇಕು. ಆದ್ರೆ ನಾನು ಆ ಎಲ್ಲಾ ದೇವಸ್ಥಾನಗಳ ವಿಡಿಯೋವನ್ನ ಲಾಸ್ಟ್ ಎಪಿಸೋಡ್ ನಲ್ಲಿ ಸಪರೇಟ್ ಆಗಿ ಮಾಡಿರೋದ್ರಿಂದ ಇದರಲ್ಲಿ ಕೇವಲ ಪ್ರದಕ್ಷಿಣೆಯ ಮಹತ್ವವನ್ನು ಮಾತ್ರ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿಗೆ ಬಂದಾಗ ಆಲೂಗಡ್ಡೆಯಿಂದ ಮಾಡಿರೋ ಈ ಜಿಲೇಬಿಯ ಟೇಸ್ಟ್ ಅನ್ನ ನೋಡೋದನ್ನ ಮರಿಬೇಡಿ. ಗಿರಿ ಮಥುರಾದಿಂದ ಅರೌಂಡ್ 20 ಕಿಲೋಮೀಟರ್ ದೂರ ಆಗುತ್ತೆ. ನಾನು ಹೇಗೆ ಬಂದಿದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. ನಾನು ಬಸ್ಸಿಂದ ಬಂದೆ, 33 ರುಪೀಸ್ ಕೊಟ್ಟು ಟಿಕೆಟ್ ಗೋವರ್ಧನಕ್ಕೆ ಬಂದು ಅಲ್ಲಿಂದ ನಾನು ರಿಕ್ಷಾ ಮಾಡಿದೆ. ಈ ರಿಕ್ಷನ್ನ ನಾನು ಸಪ್ರೇಟ್ ರಿಕ್ಷಾ ಮಾಡಿದ್ದೀನಿ, ಅಥವಾ ಶೇರಿಂಗ್ ರಿಕ್ಷಾ ಕೂಡ ನೀವು ಮಾಡ್ಕೋಬಹುದು. ಶೇರಿಂಗ್ ರಿಕ್ಷಾದಲ್ಲಿ ಪರ್ ಹೆಡ್ 100 ರುಪೀಸ್ ತಗೊಳ್ತಾರೆ. ಇದನ್ನೆಲ್ಲ ದೇವಸ್ಥಾನಗಳನ್ನ ತಿರುಗಿಸ್ತಾರೆ. ಅಂದ್ರೆ ಈಗ ನಾನು ಹೋಗಿ ಬಂದಿರೋ ದೊಡ್ಡ ಪ್ರದಕ್ಷಿಣೆ ಮತ್ತು ಚಿಕ್ಕ ಪ್ರದಕ್ಷಿಣೆ ಎಲ್ಲ ಸೇರಿ. ಈಗ ನಾನು ಸಪ್ರೇಟ್ ರಿಕ್ಷಾ ಮಾಡಿರೋದ್ರಿಂದ ನಾನು 300 ರುಪೀಸ್ ಕೊಟ್ಟಿದ್ದೀನಿ. ಈಗ 300 ರುಪೀಸ್ಗೆ ಇದನ್ನೆಲ್ಲ ತೋರಿಸ್ತಾರೆ. ಮತ್ತೆ ಇಲ್ಲಿ ಮೇನ್ ಅಂದ್ರೆ ಬೆಳಗ್ಗೆ 8 ಗಂಟೆಯಿಂದ ಸಂಜೆ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ಮಾತ್ರ ದೇವಸ್ಥಾನಗಳೆಲ್ಲ ಓಪನ್ ಇರ್ತವೆ. ಆನಂತರ ಸಂಜೆ 4 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ. ಹಾಗಾಗಿ ನೀವು ಇಲ್ಲಿ ಬರುವಾಗ ಆದಷ್ಟು ಬೇಗ ಬೆಳಗ್ಗೆ ಬಿಟ್ರೆ ಇದನ್ನೆಲ್ಲ ಮುಗಿಸ್ಕೊಂಡು ನೀವು 12 ಗಂಟೆವರೆಗೂ ನೀವು ವಾಪಸ್ ಮಧುರಾಗೆ ಹೋಗ್ಬೋದು. ಆನಂತರ ಮತ್ತೆ 4 ಗಂಟೆಯಿಂದ ಮತ್ತೆ ಬೇರೆ ದೇವಸ್ಥಾನಗಳನ್ನ ನೋಡಕ್ಕೆ ನೀವು ಹೊರಡ್ಬೋದು. ಇದು ಗೋವರ್ಧನ ಗಿರಿಯ ಅಂದ್ರೆ ನಾನು ಈಗ ಬಂದಿರೋದು ಗೋವರ್ಧನದಂತ ಒಂದೊಂದು ಸಪ್ರೇಟ್ ವಿಡಿಯೋನೇ ಮಾಡ್ತಾ ಇದ್ದೀನಿ. ಇದರಲ್ಲಿ ಬರೋ ಎಲ್ಲ ದೇವಸ್ಥಾನಗಳ ಪೂರ್ತಿ ಇನ್ಫಾರ್ಮೇಶನ್ ನಾನು ನಿಮ್ಗೆ ಆಗ್ಲೇ ಕೊಡ್ತಾ ಇದ್ದೀನಿ. ನಾನು ಬಂದಿದ್ದು ಮಥುರಾದಿಂದ 20 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಭೂತೇಶ್ವರ ಬಸ್ ಡಿಪೋ ಅಂತ ಇದೆ, ಮೇನ್ ಬಸ್ ಸ್ಟ್ಯಾಂಡ್ ಅಲ್ಲ, ಭೂತೇಶ್ವರ ಬಸ್ ಡಿಪೋ ಅಂತ. ಅಲ್ಲಿಂದ ನಾನು ಹೊರಟಿದ್ದೆ. ಈಗ ಬರೋಕೆ ನನಗೆ ಒಂದು ಅರೌಂಡ್ 40 ಮಿನಿಟ್ಸ್ ಆಯ್ತು ಗೋವರ್ಧನಕ್ಕೆ ಬರೋಕೆ. ಮತ್ತೆ ಇಲ್ಲಿ ಬಂದು ಈ ರೀತಿ ರಿಕ್ಷಾ ಮಾಡ್ಕೋಬಹುದು. ತುಂಬಾ ದೊಡ್ಡದಾಗಿರೋ ಈ ಗೋವರ್ಧನ ಬೆಟ್ಟ ಈಗ ಚಿಕ್ಕದಾಗಿ ಹೋಗ್ತಾ ಇದೆ. ಇದಕ್ಕೊಂದು ಶಾಪ ಅಂದ್ರೆ ಒಬ್ಬ ಋಷಿ ರಾಜನನ್ನ ಕೇಳ್ತಾನೆ, ಈ ಗೋವರ್ಧನ ಬೆಟ್ಟವನ್ನ ನನ್ನ ಜೊತೆ ಕಳಿಸ್ಕೊಂಡು ಕಾಶಿಯಲ್ಲಿ ತೆಗೆದುಕೊಂಡು ಹೋಗಿ ಪೂಜೆ ಮಾಡ್ತೀನಿ ಅಂತ. ಆದ್ರೆ ಅವನು ಗೋವರ್ಧನ ಮಾತ್ರ ಎದ್ದು ಬರ್ತಾನೆ ಅವನ ಜೊತೆಗೆ. ಆದ್ರೆ ಋಷಿ ಹೇಳ್ತಾನೆ, ನಾನು ಮಾತ್ರ ಬರ್ತೀನಿ, ಆದ್ರೆ ನನ್ನನ್ನೆಲ್ಲಾದ್ರೂ ನೀನು ಇಟ್ಟರೆ ನಾನು ಅಲ್ಲೇ ಸ್ಥಾಪನೆಗೊಳ್ತೀನಿ ಅಂತ. ಹಾಗಾಗಿ ಇದನ್ನು ಹಿಮಾಲಯದಿಂದ ತಂದ ಈ ಬೆಟ್ಟವನ್ನ ಅವನು ಬರ್ತಾ ಬರ್ತಾ ಈ ಬ್ರಿಡ್ಜ್ ಅಂದ್ರೆ ಈ ಮಥುರಾದ ಸುತ್ತಮುತ್ತಲಿನ ಜಾಗದಲ್ಲಿ ನೋಡ್ತಾ ಬರುವಾಗ ಆ ಗೋವರ್ಧನ ಕೂಡ ಅನ್ಸುತ್ತೆ, ಓ ಇಲ್ಲಿ ಮುಂದೆ ಕೃಷ್ಣ ಬರ್ತಾನೆ, ಇಲ್ಲಿ ಕೃಷ್ಣ ನನ್ನನ್ನು ಎತ್ತಿ ಹಿಡಿತಾನೆ, ಇದೆಲ್ಲ ಇದೆ ಇಲ್ಲಿ ನಡೆಯೋದಿದೆ ಅಂತ ಹೇಳಿ. ಆಗ ಅವ್ರ ಋಷಿಗೂ ಕೂಡ ಮನಸ್ಸಲ್ಲಿ ಸ್ವಲ್ಪ ವ್ಯಾಮೋಹ ಉಂಟಾಗಿ, ಇಷ್ಟು ಚೆನ್ನಾಗಿರೋ ಪ್ಲೇಸ್ ಇದೆಯಲ್ಲ ಅಂತ ಈಗ ಒಂದು ನಿಮಿಷ ವಿಶ್ರಮಿಸ್ಕೊಳ್ಳೋಣ ಅಂತ ಈ ಬೆಟ್ಟವನ್ನ ಇಲ್ಲಿ ಇಡ್ತಾನೆ. ಇಲ್ಲಿ ಇಟ್ಟ ತಕ್ಷಣ ಅದು ಇಲ್ಲೇ ಸ್ಥಳ ಹೋಗ್ಬಿಡ್ತದೆ. ಆಗ ಅದು ಹೇಳ್ತದೆ, ಮತ್ತೆ ಹೋಗುವಾಗ ಎತ್ಕೊಳಕ್ ಹೋಗುವಾಗ ಅದು ಬರಲ್ಲ. ಆಗ ಋಷಿಗೆ ಅದು ಹೇಳುತ್ತೆ, ನಾನು ಮೊದಲು ಹೇಳಿದ್ದೆ, ಕಂಡೀಷನ್ ಹಾಕಿದ್ದೆ, ನೀ ಇಲ್ಲಿ ಇಡ್ತೀಯೋ ನಾ ಅಲ್ಲೇ ಸ್ಥಾಪನೆಗೊಳ್ತೀನಿ ಅಂತ. ಹಾಗಾಗಿ ಇದು ಮುಗೀತು, ನಾ ಇಲ್ಲೇ ಸ್ಥಾಪನೆಗೊಳ್ತೀನಿ ಅಂತ. ಆಗ ಆ ಋಷಿ ಅವನಿಗೆ ಅಂದ್ರೆ ಈ ಗೋವರ್ಧನಕ್ಕೆ ಶಾಪ ಕೊಟ್ಟಿದ್ದಾನಂತೆ. ನೀನು ಪ್ರತಿ ತಿಳದಷ್ಟು ಅಂದ್ರೆ ಎಳ್ಳಿನ ಒಂದು ಎಳ್ಳಿನ ಭಾಗದಷ್ಟು ಕಡಿಮೆ ಆಗ್ತಾ ಹೋಗ್ತಿ ಅಂತ. ಕಲಿಯುಗದ ಎಂಡಿಗೆ ಇದು ಪೂರ್ತಿ ನೆಲಸಮವಾಗುತ್ತೆ, ಅಂದ್ರೆ ಬೆಟ್ಟ ಅನ್ನೋ ಪುರೋಹೆ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದು 30,000 ಮೀಟರ್ನಷ್ಟು ಎತ್ತರ ಇದ್ದ ಈ ಬೆಟ್ಟ ಈಗ ಕೇವಲ 30 ಮೀಟರ್ನಷ್ಟು ಎತ್ತರ ಮಾತ್ರವೇ ಉಳಿದಿದೆ. ಕಲಿಯುಗದ ಎಂಡಲ್ಲಿ ಇದು ಕೂಡ ಹೋಗುತ್ತೆ.
ಇದು ಕುಸುಮ ಸರೋವರ, ತುಂಬಾ ಬ್ಯೂಟಿಫುಲ್ ಆಗಿರುವಂತದ್ದು. ಆದ್ರೆ ಮೊದಲಿಗೆ ತುಂಬಾ ಹಳೆ ಕಾಲದ ಪ್ರಾಚೀನವಾದ ಕುಂಡ ಪ್ಲೇನ್ ಆಗಿತ್ತು. ಇಲ್ಲಿ ಇಲ್ಲಿಯ ಪ್ರಾಮುಖ್ಯತೆ ಅಂದ್ರೆ, ಪೌರಾಣಿಕ ಪ್ರಾಮುಖ್ಯತೆ ಅಂದ್ರೆ, ಶ್ರೀಕೃಷ್ಣ ರಾಧೆಗೆ ಹೆರಳು ಹಾಕ್ತಾ ಇದ್ನಂತೆ. ಸೊ ಇಲ್ಲಿಗೆ ಈ ನನ್ನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಗೋವರ್ಧನಗಿರಿಯ, ಸೊ ಗೋವರ್ಧನಕ್ಕೆ ಮಥುರಾಕ್ಕೆ ಬಂದಾಗೆ ಗೋವರ್ಧನಕ್ಕೆ ತುಂಬಾ ಜನ ಬರೋದಿಲ್ಲ, ಗೋಕುಲ ಮತ್ತೆ ವೃಂದಾವನವನ್ನು ಅಷ್ಟೇ ನೋಡ್ತಾರೆ. ಮೇನ್ ಇಲ್ಲಿ ದೇವರು ಅಂದ್ರೆ ಗೋವರ್ಧನನೇ, ಹಾಗಾಗಿ ಬಹಳಷ್ಟು ದೇವಸ್ಥಾನಗಳಲ್ಲಿ ಆ ಗೋವರ್ಧನ ಬೆಟ್ಟದ ಪೂಜೆಯನ್ನೇ ಮಾಡ್ತಾರೆ, ಕಲ್ಲಿನಿಂದ ಮಾಡಿರುವಂತಹ ಗೋವರ್ಧನ ಬೆಟ್ಟದ ಪೂಜೆ. ಸೊ ಇಲ್ಲಿಗೆ ಈ ನನ್ನ ವಿಡಿಯೋನ ಕಂಪ್ಲೀಟ್ ಮಾಡ್ತೀನಿ. ಮತ್ತಷ್ಟು ಮಥುರಾದಲ್ಲಿಯೇ ನೋಡುವಂತಹ ಪ್ಲೇಸ್ಗಳನ್ನ ಕೂಡ ತುಂಬಾ ಇದಾವೆ, ಅವುಗಳನ್ನ ಮತ್ತೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.